ಹಲೋ ನಮಸ್ಕಾರ ಎಲ್ರಿಗೂ ಹೇಗಿದ್ದೀರಾ ವೆಲ್ಕಮ್ ಟು ಲೆಟ್ಸ್ ಸ್ಪೋಕ್ ಟುಗೆದರ್ ಇಟ್ಸ್ ಅ ಸಿ ಎಸ್ ಆರ್ ಇನಿಷಿಯೇಟಿವ್ ಬೈ ಬಿಲೀಫ್ ಎಂಟರ್ಟೈನ್ಮೆಂಟ್ ಇನ್ ಅಸೋಸಿಯೇಷನ್ ವಿತ್ ಅನಾಹತ್ ಫೌಂಡೇಶನ್ ಇಟ್ಸ್ ಅನ್ ಇನಿಷಿಯೇಟಿವ್ ಟು ಯು ನೋ ಬ್ರಿಂಗ್ ಅಪ್ ಫೋಕ್ ಮ್ಯೂಸಿಕ್ ಇನ್ ಇಂಡಿಯಾ ಆ್ಯಂಡ್ ಸಪೋರ್ಟ್ ದ ಫೋಕ್ ಆರ್ಟಿಸ್ಟ್ ಆಫ್ ಇಂಡಿಯಾ ನಮ್ಮ ದೇಶದ ಜನಪದ ಗೀತೆಗಳು ಸಾಕಷ್ಟು ಇವೆ ಬಟ್ ನಮ್ಮ ನಾಡಿನ ಜನಪದ ಗೀತೆನ ನಾನು ದೇಶದಾದ್ಯಂತ ಎಲ್ಲರಿಗೂ ಕೇಳಿಸ್ಬೇಕು ಅಂತ ಒಂದು ಆಸೆ ಇಟ್ಕೊಂಡಿದ್ದೀನಿ ಸೊ ಇವತ್ತಿನ ಈ ಒಂದು ಕಾರ್ಯಕ್ರಮದಲ್ಲಿ ನಾನು ಕನ್ನಡ ಹಾಡುಗಳನ್ನ ಹಾಡ್ತೀನಿ ಬಟ್ ದೇಶದ ಎಲ್ಲ ಭಾಗದಿಂದನೂ ಜನಗಳು ಇದನ್ನ ನೋಡ್ತಾ ಇರೋದ್ರಿಂದ ನಾನು ಇಂಗ್ಲಿಷ್ನ ಕೂಡ ಬಳಸ್ತೀನಿ ಇವತ್ತು ಆಸ್ ಅನ್ ಆರ್ಟಿಸ್ಟ್ ಐ ಆಮ್ ಲೈಕ್ thoroughly inspired by folk because I just love listening to folk and especially my native folk which is called janapada geetegalu so in kannada the kannada folk is also called as janapada geetegalu I have always you know listened to janapada geete from my childhood and my biggest inspiration is of course the legendary C. Ashwath Avaru and of course my mom who is an inspiration to me and she's a wonderful folk artist too so folk comes to me through my genes okay my first song is going to be Munjanedu Kumbharana it's a lovely Kannada folk song which describes about a pot maker and how he prepares the pot the poet here explains the way he prepares his pots daily and also the villagers earlier how they used to buy those pots by giving away groceries in return so it was just like a barter system so I'm going to sing this song for you guys nimge ellarigu ishta agutte ankonidini so munjanedu kumbharana nimgoskara ಮುಂಜಾನೆದ್ದು ಕುಂಬಾರಣ್ಣ ಹಾಲು ಪಾಲುಂಡನ ಹರಾಡಿ ಮಣ್ಣ ತುಳಿದಾನ ಹಾರಿ ಹರಾಡಿ ಮಣ್ಣ ತುಳಿದು ತಮ್ಮಡ್ಯಾಣ ನಾರ್ಯಾರು ಹೊರುವಂತ ಐರಾಣಿ ಹೊತ್ತಾರೆದ್ದು ಕುಂಬಾರಣ್ಣ ತುಪ್ಪ ಪಾಲುಂಡನ ಗಟ್ಟಿಸಿ ಮಣ್ಣ ತುಳಿದಾನ ಗಟ್ಟಿಸಿ ಈ ಮಣ್ಣ ತುಳಿದು ತಮ್ಮ ಡ್ಯಾಣ ಮಿತ್ರೇರು ಹೊರುವಂತ ಐರಾಣಿ ಮುಂಜಾನೆದ್ದು ಕುಂಬಾರಣ್ಣ ಹಾಲು ಪಾಲುಂಡಣ ಹರಾಡಿ ಮಣ್ಣ ತುಳಿದಾನ ಹಾರಿ ಹರಾಡಿ ಮಣ್ಣ ತುಳಿದು ತಮ್ಮ ಡ್ಯಾಣ ನಾರ್ಯಾರು ಹೊರುವಂತ ಐರಾಣಿ ಹಿಟ್ಟು ಅಕ್ಕಿ ನಾನು ತೆಕೊಂಡು ತಂದೇವ್ನಿ ತಾಲೀಲಿ ತಂದೇವ್ನಿ ತಿಳಿತುಪ್ಪ ತಾಲೀಲಿ ತಂದೇವ್ನಿ ತಿಳಿತುಪ್ಪ ಕುಂಬಾರಣ್ಣ ತಂದೀಡು ನಮ್ಮ ಐರಾಣಿ ಮುಂಜಾನೆದ್ದು ಕುಂಬಾರಣ್ಣ ಹಾಲು ಪಾಲುಂಡನ ಹರಾಡಿ ಮಣ್ಣ ತುಳಿದಾನ ಹಾರಿ ಹರಾಡಿ ಮಣ್ಣ ತುಳಿದು ತಮ್ಮ ಡ್ಯಾಣ ನಾರ್ಯಾರು ಹೊರುವಂತ ಐರಾಣಿ ನಾರ್ಯಾರು ಹೊರುವಂತ ಐರಾಣಿ ನಾರ್ಯಾರು ಹೊರುವಂತ ಐರಾಣಿ ವೆಲ್ ಫೋಕ್ ಮ್ಯೂಸಿಕ್ ಅಂತ ಬಂದರೆ ಹಾಡ್ತಾನೆ ಇರೋಣ ಅನ್ಸುತ್ತೆ ಸೊ ಐ ಎಮ್ ಗೋನ್ ಸಿಂಗ್ ಒನ್ ಮೋರ್ ಸಾಂಗ್ ಫಾರ್ ಯು ಗೈಸ್ ಆ್ಯಂಡ್ ದಿಸ್ ಇಸ್ ಕಾಲ್ಡ್ ತಿಂಗಾಳು ಮುಳುಗಿದವು ಇಟ್ಸ್ ಅ ಸಾಂಗ್ ವೆರ್ ಇನ್ ದ ಪೋಯೆಟ್ ಇಸ್ ಪ್ರೇಸಿಂಗ್ ದ ವಿಲೇಜ್ ಗಾಡೆಸ್ ಆ್ಯಂಡ್ ಇಟ್ಸ್ ವೆರಿ ಕ್ಲೋಸ್ ಟು ಮೈ ಹಾರ್ಟ್ ಸೊ ನಿಮಗೋಸ್ಕರ ಈ ಹಾಡನ್ನ ಹಾಡ್ತಾ ಇದ್ದೀನಿ ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ
ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ, ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ. ಚೌಡವ್ವ ಬರುತ್ತಾಳೆ ಹಾದಿಯ ಗುಡಿಸಿರೋ, ಚೌಡವ್ವ ಬರುತ್ತಾಳೆ ಹಾದಿಯ ಗುಡಿಸಿರೋ. ಹಸಿರು ಚಪ್ಪರ ಸಿಂಗಾರ ಮಾಡಿ ಮಡಿಯನ್ನು ಹಾಸಿರೋ, ಹಸಿರು ಚಪ್ಪರ ಸಿಂಗಾರ ಮಾಡಿ ಮಡಿಯನ್ನು ಹಾಸಿರೋ. ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ, ತಿಂಗಾಳು ಮುಳುಗಿದವೋ ರಂಗೋಲೆ ಬೆಳಗಿದವೋ. ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ, ನಮ್ಮ ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ. ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ, ತಾಯಿ ಚೌಡವ್ವನ ಪೂಜೆಗೆಂದು ಬಾಳೆ ಬಾಗಿದವೋ. ಐ ಹೋಪ್ ಯು ಲೈಕ್ ದಿಸ್ ಸಾಂಗ್. ಹಾಡು ಇಷ್ಟ ಆಯಿತು ಅಂದ್ಕೊಂಡಿದ್ದೀನಿ. ಸೊ ಈಗ ಐ ರಿಯಲಿ ವಾಂಟ್ ಟು ಸಿಂಗ್ ಒನ್ ಮೋರ್ ಸಾಂಗ್. ಸೊ ಐ ಆಮ್ ಪ್ಲಾನಿಂಗ್ ಟು ಸಿಂಗ್ ಅನದರ್ ಸಾಂಗ್ ಫಾರ್ ಯು ಗೈಸ್, ವಿಚ್ ಇಸ್ ಕಾಲ್ಡ್ ಹರಗುಣಬ. ವೆಲ್, ದಿಸ್ ಇಸ್ ಅ ಸಾಂಗ್ ವಿಚ್ ಇಸ್ ಡೆಡಿಕೇಟೆಡ್ ಟು ದ ಫಾರ್ಮರ್ಸ್ ಆಫ್ ಅವರ್ ಕಂಟ್ರಿ. ಸೊ ನಮ್ಮ ನಾಡಿನ ಎಲ್ಲ ರೈತರಿಗೋಸ್ಕರ ಈ ಹಾಡನ್ನು ಹಾಡ್ತಾ ಇದ್ದೀನಿ, ಕೇಳಿ ಎಲ್ಲರೂ. ಹರಗೋಣ ಬಾ, ಹೊಲ ಹೊಸದಾಗಿ ಬಿತ್ತಾದ ಹೇಗೋ ಕಾಲ್ಕಸವಾಗಿ. ಹರಗೋಣ ಬಾ, ಹೊಲ ಹೊಸದಾಗಿ ಬಿತ್ತಾದ ಹೇಗೋ ಕಾಲ್ಕಸವಾಗಿ. ಹರಗೋಣ ಬಾ, ಹೊಲ ಹೊಸದಾಗಿ ಬಿತ್ತಾದ ಹೇಗೋ ಕಾಲ್ಕಸವಾಗಿ. ಬಿತ್ತಿದರೆ ಕಾಳು ಹನಿ ಹಾನಿಯಾಗಿ, ನಂಬಿಗೆಲೆ ತುಂಬ್ಯಾದ ನಮ್ಮ ಬಾಳು, ನಂಬಿಗೆಲೆ ಬಿತ್ತೋಣ ನಮ್ಮ ಕಾಳು. ಹರಗೋಣ ಬಾ, ಹೊಲ ಹೊಸದಾಗಿ ಬಿತ್ತಾದ ಹೇಗೋ ಕಾಲ್ಕಸವಾಗಿ. ಬಿತ್ತಾದ ಹೇಗೋ ಕಾಲ್ಕಸವಾಗಿ, ಬಿತ್ತಾದ ಹೇಗೋ ಕಾಲ್ಕಸವಾಗಿ. Before I go to the next song, I just want to talk a little about Let's Spoke Together. Let's Spoke Together is a campaign which has been run by Anahat Foundation and Belief Entertainment. This is an initiative to, you know, help people who sing folk, especially the folk musicians of our country. They aren't able to do anything because of, you know, the current lockdown situation due to COVID-19, and their livelihoods have completely changed. So to raise some funds for them and to help these folk artists, we are doing this campaign, and I feel really honored and happy to be a part of this. And you also know that there are no public gatherings or events happening. So during this time, it's very difficult for such artists to, you know, even earn their livelihood or
earn a small amount of income also. So being a musician myself, I would really love to do this and help as much as possible. ಈ ಕಷ್ಟಕಾಲದಲ್ಲಿ ನಾನು ಒಬ್ಬ ಸಿಂಗರ್ ಆಗಿ ನಮ್ಮ ಕನ್ನಡದ ಜನಪದ ಗೀತೆ ಕಲಾವಿದರಿಗೆ ಕೂಡ ಹೆಲ್ಪ್ ಮಾಡಬೇಕು ಅಂತ ಅನ್ನಿಸ್ತು. ಆದ್ರಿಂದ ಈ ಒಂದು ಕ್ಯಾಂಪೇನ್ ಅಲ್ಲಿ ನಾನು ಕೂಡ ಭಾಗವಹಿಸ್ತಿದ್ದೇನೆ. ನೀವು ಕೂಡ ಈ ಹಾಡುಗಳನ್ನ ಕೇಳಿ ಈ ವಿಡಿಯೋನ ಶೇರ್ ಮಾಡಿ. ಸೊ ಎವ್ರಿವನ್ ಪ್ಲೀಸ್ ಹೆಲ್ಪ್ ಅಸ್ ಆಸ್ ವಿ ಟ್ರೈ ಟು ಪ್ರಿಸರ್ವ್ ದಿಸ್ ಬ್ಯೂಟಿಫುಲ್ ಮ್ಯೂಸಿಕ್ ಕಲ್ಚರ್ ಬೈ ಡೊನೇಟಿಂಗ್ ಎನಿ ಅಮೌಂಟ್ ಆಫ್ ಮನಿ towards a folk relief fund which is set up to help these folk artists. So please do donate. All you need to do is just click the link below my YouTube window and you'll be able to donate. So www.anaha.ngo is the website. I repeat, www.anaha.ngo. please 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 donate as much as possible. ದಯವಿಟ್ಟು ಡೊನೇಷನ್ ಮಾಡಿ. ಆ ಒಂದು ವೆಬ್ಸೈಟ್ ಲಿಂಕ್ ನಿಮಗೆ ಕಾಣಿಸ್ತಾ ಇದೆ ನನ್ನ ಯೂಟ್ಯೂಬ್ ಕೆಳಗಡೆ. ಸೊ ಈ ವೆಬ್ಸೈಟ್ಗೆ ಹೋಗಿ ನಿಮ್ಮ ಡೊನೇಷನ್ಸ್ನ ಮಾಡ್ಬೋದು. ಮೈ ಲಾಸ್ಟ್ ಪರ್ಫಾರ್ಮೆನ್ಸ್ ಫಾರ್ ದ ಡೇ ವಿಲ್ ಬಿ ಫ್ರಮ್ ದ ಮೂವಿ ಗುಳೆ, ವಿಚ್ ಇಸ್ ಮೈ ರೀಸೆಂಟ್ ಫಿಲ್ಮ್. ಐ ಹ್ಯಾವ್ ಗಾಟ್ ದ ಪ್ರಿವಿಲೇಜ್ ಆ್ಯಂಡ್ ಐ ಆಮ್ ಆನರ್ಡ್ ಟು ಬಿ ದ ಮ್ಯೂಸಿಕ್ ಡಿರೆಕ್ಟರ್ ಆ್ಯಂಡ್ ದ ಸಿಂಗರ್ ಆಫ್ ದಿಸ್ ಫಿಲ್ಮ್. So Gule is very special to me because it's a movie which talks about a very poor family which gets migrated from, you know, a village to city, and they get lost. They don't have money. The child there doesn't even get education, and the mother struggles to get the children education. So, you know, that was very special to me, and I think I should sing this song. Actually a music video of the song, so stay tuned and subscribe to my channel. ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ನಿಮಗೆ ಈ ಹಾಡನ್ನು ಮ್ಯೂಸಿಕ್ ವಿಡಿಯೋ ರೂಪದಲ್ಲಿ ಇನ್ನು ಕೆಲವೇ ದಿನಗಳಲ್ಲಿ ನಾನು ಇದನ್ನು ಬಿಡುಗಡೆ ಮಾಡ್ತಿದ್ದೀನಿ. ಸೊ ಪ್ಲೀಸ್ ಡೂ ಸಬ್ಸ್ಕ್ರೈಬ್. ಮೂಡಣದ ಸೂರ್ಯ ಚಿರನಿದ್ರೆಗೆ ಜಾರಿರಲು ಬೆಳಕ ನಂಬಿದವರ ಗತಿಯು ಏನು? ಮೂಡಣದ ಸೂರ್ಯ ಚಿರನಿದ್ರೆಗೆ ಜಾರಿರಲು ಬೆಳಕ ನಂಬಿದವರ ಗತಿಯು ಏನು? ದಡವ ಚಿರನಿದ್ರೆಗೆ ಜಾರಿರಲು ಅಕ್ಷರವೆಂಬುದು ಆಕಾಶವಾದಾಗ ಬಲಿನ ಚಂದಿರ ತಂದು ಕೊಡುವರಾರು? ಬಲಿನ ಚಂದಿರ ತಂದು ಕೊಡುವರಾರು? ಓಕೆ, ನಿಮ್ಗೆಲ್ಲರಿಗೂ ಈ ಜನಪದ ಗೀತೆಗಳು ಇಷ್ಟ ಆಯ್ತು ಅನ್ಕೊಂಡಿದ್ದೀನಿ. ಸೊ ಆಲ್ ಯು ನೀಡ್ ಟು ಡೂ ಈಸ್, ಯು ನೋ, ಜಸ್ಟ್ ನಾಟ್ ಲೈಕ್ ಮೈ ವಿಡಿಯೋಸ್, ಬಟ್ ಆಲ್ಸೋ ಪ್ಲೀಸ್ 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 ಡೊನೇಟ್ ಆಸ್ ಮಚ್ ಆಸ್ ಪಾಸಿಬಲ್. ನಮ್ಮ ದೇಶದ ಜಾನಪದ ಕಲಾವಿದರನ್ನ ಉಳಿಸಿ ಬೆಳೆಸಿ. ಪ್ಲೀಸ್ ಡೂ ಸಪೋರ್ಟ್ ದ ಫೋಕ್ ಆರ್ಟಿಸ್ಟ್ ಆಫ್ ಅವರ್ ಕಂಟ್ರಿ ಆ್ಯಂಡ್ ಪ್ಲೀಸ್ ಡೊನೇಟ್ ಆಸ್ ಮಚ್ ಆಸ್ ಪಾಸಿಬಲ್. ಥ್ಯಾಂಕ್ ಯು ಸೋ ಮಚ್.